ಈ ಕಡೆ ಬೆಟ್ಟದೊಳಗಿರ್ತಕ್ಕಂತ ಚಾಮುಂಡೇಶ್ವರಿ ಯಾವಾಗ ದುಂಡುಳ್ಳ ದೇವಿರಮ್ಮ ತನ್ನ ಗಂಡನ ನಂಜುಂಡೇಶ್ವರನ ಕರ್ಕೊಂಡು ಹೊಂಟೋದ್ಲು. ಅಂದಿನಿಂದ ನಂಜುಂಡೇಶ್ವರನ ಮೇಲ್ಗೆ ಏನೋ ಹಂತ್ಕೊಂಡು ಹೀಗೆ ಕಾಲ ಕಳ್ಕೊಂಡಿರೋವಳಂತೆ ಬೆಟ್ಟದ ಚಾಮುಂಡೇಶ್ವರಿ. ಒಂದಲ್ಲದ ಒಂದು ದಿನ ಬೆಟ್ಟ ಚಾಮುಂಡಿ ಹಾಲು ಹನ್ನವ ಉಂಡು ಹಾಲು ಹನ್ನವ ಉಂಡು ಜೇನು ಸೆಕ್ಕೆರೆಯ ಸವಿದು ತಾಂಬೂಲವ ಹಾಕೊಂಡು ಬೆಟ್ಟದವಳು ಚಾಮುಂಡಮ್ಮ ಮಲ್ಲಿಗೆಯ ಹೂವ ತೆಗೆದು ಹಾಸಿಗೆಯ ಮಾಡಿಕೊಂಡು ಸಂಪಿಗೆಯ ಮುಖ ತೆಗೆದು ತಲದಿಂಬ ಮಾಡಿಕೊಂಡು ಸುಖು ನಿದ್ರೆ ಮಾಡುವಾಗ ಜೋಲು ನಿದ್ರೆ ಮಾಡುವಾಗ ಬೆಟ್ಟದವಳು ಚಾಮುಂಡಮ್ಮ ಕಲ್ಲುಗುಡಿಯ ಕಲ್ಲು ಮಂಚದ ಮೇಲೆ ಸುಖು ನಿದ್ರೆ ಮಾಡುತ್ತಾಳೆ. ಸಪಟಮ ಸಮರಾತ್ರಿಯಲ್ಲಿ ಕಾಕೋಳಿ ಕೂಗಲಿಲ್ಲ, ಲೋಕ ಬೆಳಗಾಗಲಿಲ್ಲ, ಬೆಳಗೂಡಿ ಬರಲಿಲ್ಲ, ಬೆಳಕರವ ಹೊತ್ತಲ್ಲ ನಿಸರಾತ್ರಿ ಹೊತ್ತಿನಲ್ಲಿ ಬೆಟ್ಟದವಳು ಚಾಮುಂಡಮ್ಮ ಕಲ್ಲು ಮಂಚಾದ ಮೇಲೆ ನಿದ್ರೆಗಳ ಮಾಡುವಾಗ ಕೆಟ್ಟದ ಒಂದು ಕನಸ ಕಂಡು ತಿಟ್ಟೆದ್ದು ನೋಡುತ್ತಾಳೆ. ಒಳಗೆ ಕೆಟ್ಟ ಕನಸ ನಾನು ಗಂಡನಿ ಕಂಡೇನಲ್ಲ, ಅಯ್ಯಯ್ಯೋ ಭಗವಂತ ಏನ ಮಾಡಲಿ ಅಂತ. ಅಣ್ಣಿಲ್ಲ ತಮ್ಮಿಲ್ಲ ಬಂದಿಲ್ಲ ಬಳಗಾರಿಲ್ಲ, ಹಿಂದೆ ಹುಡುದವರು ಇಲ್ಲ ಮುಂದೆ ಬೆಳೆದವರು ಇಲ್ಲ. ನಾ ಕಣ್ಣಲ್ಲಿ ಕಂಡ ಶಪನ ಯಾರೊಂದಿಗೆ ಹೇಳಬೇಕು ತಂದನ್ನ ಬೆಟ್ಟದವಳು ಚಾಮುಂಡೇಶ್ವರಿ ನಿಸ್ರಾತ್ರಿ ಹೊತ್ತಿನಲ್ಲಿ ಕಲುಗುಡಿ ಒಳಗೆ ಮಲಗಿರುವಾಗ ಸುಖನಿದ್ರೆ ಮಾಡ್ತಿರುವ ಸಮಯದಲ್ಲಿ ಕೆಟ್ಟ ಶಪನ ಕಂಡು ಬಿಟ್ಟು ಗಕ್ಕನೆ ಕಂಡು ಬಿಟ್ಟು ಎಡಾಬಲ ನೋಡಿದ್ಲಂತೆ. ಅಯ್ಯಯ್ಯೋ ಹಿಂದೆ ಹುಟ್ಟದವ್ರಿಲ್ಲ ಮುಂದೆ ಬೆಳೆದವ್ರಿಲ್ವಲ್ಲ, ಇಂಥ ಕೆಟ್ಟ ಶಪನ ಇವತ್ತು ನಡಿಬೆಟ್ಟದಲ್ಲಿ ನಾ ಕಂಡಲ್ಲ. ಹಿಂದೆ ಮೈಸಾಸುರನ ಸಂಹಾರ ಮಾಡಿದ ಕಾಲಕ್ಕೂ ಇಂಥ ಕೆಟ್ಟ ಕನಸು ನಾ ಕಾಣಲಿಲ್ವಲ್ಲ. ಇಂಥ ಕೆಟ್ಟ ಕನಸು ಕಂಡು ಬಿಟ್ನಲ್ಲ, ನಾ ಕಂಡಂತ ಶಪನವ ಯಾರೊಂದಿಗೆ ಹೇಳಬೇಕು ಅಂತೇಳಿ ಬೆಟ್ಟದವಳು ಚಾಮುಂಡೇಶ್ವರಿ ಬಹಳ ಚಿಂತೆ ಮಾಡಿದಳಂತೆ ನಡಿಬೆಟ್ಟದಲ್ಲಿ. ಮರತಿದ್ದೆ ಮರಾತಿದ್ದೆ ಮರತಿದ್ದೆ ಮರಾತಿದ್ದೆ ದೇವರಲ್ಲೇ ಹುಟ್ಟಿದವಳು ದೇವರಲ್ಲೇ ಬೆಳೆದವಳು ತಂಗಿ ಉತ್ತನಳ್ಳಿ ಮಾರಿ ಉತ್ತನಳ್ಳಿ ಗ್ರಾಮದ ಒಳಗೆ ಹೊರಗವಳೆ ನನ್ನ ತಂಗಿ. ನಾ ಕಂಡಂತ ಸಪನ ತಂಗಿ ಜೊತೆಲಿ ಹೇಳಬೇಕು ತಂದನ್ನ ಚಾಮುಂಡೇಶ್ವರಿ ಮರೆತು ಬಿಟ್ಟಿದ್ದೆ, ಬೆವರಲ್ಲಿ ಹುಟ್ಟಿದವಳು ಬೆವರಲ್ಲೇ ಬೆಳೆದವಳು. ಮೈಸಾಸುರನ ಜೊತೆ ಒಳಗೆ ನಾನು ಯುದ್ಧ ಮಾಡುವಾಗ ಕಾಳಗ ಮಾಡುವಾಗ ಅವನ ಜೊತೆಯಲ್ಲಿ ನಾನು ದಣದು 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 ಬೆವರಲ್ಲಿ ಬಂದ ಹನಿಯಲ್ಲಿ ಬಂದಂತ ಬೆವರಿನ ಹನಿಯ ತೆಗೆದು ಭೂಮಿ ಮೇಲೆ ಬಿಟ್ಟಾಗ ಬೆವರಲ್ಲೇ ಉದ್ಭವಿಸಿದಂತೆವಳು ನನ್ನ ಬೆವರಲ್ಲಿ ಹುಟ್ಟಿದವಳು ಉತ್ತರಲ್ಲಿ ಮಾರಮ್ಮನ ಕೂಗಬೇಕು ಅಂತೇಳಿ ಬೆಟ್ಟದವಳು ಚಾಮುಂಡೇಶ್ವರಿ ನಡು ಬೆಟ್ಟದ ಮೇಲೆ ನಿಂತ್ಕೊಂಡು ತನ್ನ ತಂಗಿ ಉತ್ತರಲ್ಲಿ ಮಾರಮ್ಮನ ಕೂಗ್ತಿರವಳಂತೆ. ಉತ್ತನಳ್ಳಿಯವಳೇ ಉರಿಯ ನಾಲಗದವಳೇ ತಟ್ಟಾನೆ ಬಾರೆ ಕರಿಚೆಲುವೆ
ಚಾಮುಂಡೇಶ್ವರಿ ತನ್ನ ತಂಗಿ ಕೂಗ್ತಿರುವಾಗ ಆವಾಗ ಈ ಕಡೆ ಉತ್ತರಳ್ಳಿ ಮಾರಮ್ಮ ಇವಳು ಸಹ ಹಾಲು ಅನ್ನ ಊಟ ಮಾಡಿ ಜೇನು ಸಿಕ್ಕಿರೆ ಸವಿದು ಅಂದವಾಗಿ ತನ್ನ ಗಲಗುಡಿಲಿ ಮಲಗಿದ್ದಂತೆ ತಂಗಿ ಉತ್ತರಳ್ಳಿ ಮಾರಮ್ಮ. ಅಕ್ಕೈ ಕೂಗಿದ ಕೂಗ ಅಕ್ಕೈ ಕೂಗಿದ ಕೂಗ ಚಿಕ್ಕವಳೆ ಕೇಳಕಂಡು ಸಪ್ತಮ ಸಮರಾತ್ರಿ ಒಳಗೆ ಅಯ್ಯಯ್ಯೋ ಭಗವಂತ ಮೂಡಲ ಗಲಗು ಹಲ್ಲ ಕೆಂಕಾಲ ಗಲಗು ಹಲ್ಲ ಪಡುವಾಲ ಗಲಗು ಹಲ್ಲ ಬಡಗಾಲ ಏನು ಕಾಣೆ ಬೆಳಗಿನ ಕಟ್ಟಾಣಿ ಬೆಟ್ಟದ ಚಾಮುಂಡಿ ಗಲಗು ತಂದನ್ನ ತಾನ ತಂದನ್ನ ತಾನೋ ತಂದನ ತಂದೆ ನಾನ ತಂದನ್ನ ತಾನನ ಸ್ವಾಮಿರಂದುಂಡು ಲಿಂಗು ನಮ್ಮಕ್ಕ ಚಾಮುಂಡಿ ನಮ್ಮಕ್ಕ ಚಾಮುಂಡಿ ಎಂದೆಂದು ಕರೆದವಳಲ್ಲ ಯಾವತ್ತೂ ಕರೆದವಳಲ್ಲ ನಿಸರಾತ್ರಿ ಹೊತ್ತಿನಲ್ಲಿ ಸಪತಪ ಸಮರಾತ್ರಿ ಒಳಗೆ ಹಾಲೊಂದ ಹಾಲು ತಾಳೆ ಕೂಗೊಂದ ಕೂಗುತ್ತಾಳೆ ಅವಳಾಗಿ ಕರೆದ ಮೇಲೆ ನಾನಾಗಿ ಹೋಗಬೇಕು ಯಾವ್ಯಾವ ಕಷ್ಟ ಅವಳಿಗೆ ಬಂದು ಬಿಡುತ್ತೋ ಅಂತೇಳಿ ಕುತುನಳ್ಳಿ ಹುರು ಕಾತಿ ಯೋಚನೆಗಳ ಮಾಡುತ್ತಾಳೆ ಎಡಬಲವ ನೋಡುತ್ತಾಳೆ ತಂದನ್ನ ತಾನನ ತಂದನ್ನ ತಾನನೋ ತಂದನ ತಂದೆ ನಾನ ತಂದನ್ನ ತಾನನ ಜಾನೆ ಉದಲಳ್ಳಿ ಮಾರಿ ಉತ್ತನಳ್ಳಿ ಹುರುಕಾತಿ ಅಕ್ಕೈನಾದ ಚಾಮುಂಡೇಶ್ವರಿ ಕೂಗಿದಂತ ಕೂಗನೆ ಕೇಳಿ ಅಯ್ಯಯ್ಯೋ ಬೆಟ್ಟದ ಕಟ್ಟಾಣಿ ಕರಚೆಲ್ವಿ ಆದ ನಮ್ಮ ಅಕ್ಕ ಚಾಮುಂಡಿಗೆ ಯಾವ ಕಷ್ಟ ಬಂದು ಬಿಡುತ್ತೋ ಯಾವ ಕಷ್ಟ ಬಂದು ಬಿಡುತ್ತೋ ನಾನು ಅವಳು ಕಷ್ಟ ಹೋಗಿ ಕೇಳ್ಬೇಕಲ್ಲ ಅಂತೇಳಿ ಉತ್ತನಳ್ಳಿ ಹುರುಕಾತಿ ಪಟ್ಟೆ ಸೀರೆಯ ನುಟ್ಟ ಪಟ್ಟೆ ಸೀರೆಯ ನುಟ್ಟ ಮೊಗ್ಗಿನ ರವಿಕೆಯ ತೊಟ್ಟ ಕೀಚಿ ಬಾಚಗಂಡು ಎತ್ತಿ ಎಣಗಂಟ ಹೂಡಿ ಮಂಡಿಗ ಮಲ್ಲಿಗೆ ಮುಡಿದು ಉತ್ತನಳ್ಳಿ ಹುರುಕಾತಿ ನಿಲಗನಡಿ ಮುಂದೆ ನಿಂತು ನಿಜ ರೂಪ ನೋಡುತ್ತಾಳೆ ತಂದನ್ನ ತಾನನ ತಂದನ್ನ ತಾನನೋ ತಂದನ ತಂದೆ ನಾನ ತಂದನ್ನ ತಾನನ ರಂಬೆ ಉತ್ತನಳ್ಳಿ ಮಾರಿ ಉತ್ತನಳ್ಳಿ ಮಾರಮ್ಮ ಶೃಂಗಾರವಾಗಿ ನಿಲ್ಗನಡಿ ಮುಂದೆ ನಿಂತ್ಕೊಂಡು ನಿಜ ರೂಪ ನೋಡದಂತೆ ನಿಜ ರೂಪ ನೋಡಿ ತನ್ನ ಮನಸ್ಸಿನಲ್ಲಿ ತಾನೇ ತಿಳ್ಕೊಂಡ್ಲಂತೆ ನಮ್ಮ ಅಕ್ಕನಾದ ಚಾಮುಂಡಿ ಯಾವತ್ತು ಈ ತರ ನನಗೆ ಕೂಗಿದವಳಲ್ಲ ಇವತ್ತು ನನ್ನನ್ನು ಈ ರೀತಿ ಕೂಗಿದ್ದಾಳಲ್ಲ ನಿಸ್ರಾತ್ರಿ ಹೊತ್ತಿನಲ್ಲಿ ಅವಳಿಗೇನೋ ಸುಖ ಬಂದು ಏನಾದ್ರೂ ಕೂಗಿದ್ರೆ ನಾನು ಈ ರೀತಿ ಶೃಂಗಾರವಾಗಿ ಹೋದ್ರು ನನ್ನ ರೂಪ ಲಾವಣ್ಯ ನೋಡಿ ಸಂತೋಷ ಪಡ್ತಾಳೆ ಏನಾದ್ರೂ ಕಷ್ಟದಲ್ಲಿ ಏನಾದ್ರೂ ನನ್ ಕೂಗಿದ್ರೆ ನಾನು ಈ ತರ ಶೃಂಗಾರ ಮಾಡ್ಕೊಂಡು ಹೋಗಿ ಅವಳ ಬಳಿ ನಿಂತ್ಕೊಂಡ್ರೆ ನನಗ್ ಬಂದಿರ್ತಕ್ಕಂತ ಕಷ್ಟ ನೋಡಿದ್ರೆ ನನಗ್ ಬೆಟ್ಟದ ಗಾತ್ರ ಕಷ್ಟ ಬಂದದೆ ನೀನು ಸುಮಾರ ನಿನಗೆಲ್ಲ ತಂಗಿ ಉತ್ತನಳ್ಳಿ ಮಾರಮ್ಮ ಅಂತ ಏನಾದ್ರು ನಮ್ಮ ಅಕ್ಕ ನನಗೆ ಅಂದ್ಬಿಟ್ರೆ ನಾನು ಈ ರೀತಿಯಾಗಿ ಓದಕ್ಕೂ ನನಗೆ ಫಲವಿಲ್ಲ. ಸುಖ ಕರೆದಿದ್ದಳೋ ಸಂತೋಷ ಕರೆದಿದ್ದಳೋ ದುಃಖಕ್ಕೆ ಕರೆದಿದ್ದಳೋ ಯಾತ ಕರೆದಿದ್ದಳೋ ನಮ್ಮ ಅಕ್ಕ ಚಾಮುಂಡಿ ಗೊತ್ತಿಲ್ಲ. ನಾನು ಈ ರೀತಿ ಶೃಂಗಾರವಾಗೋದು ಹೋಗೋದು ಬೇಡ ಅಂತೇಳಿ ಉತ್ತನಳ್ಳಿ ಹುರುಕಾತಿ ಪಟ್ಟೆ ಸೀರೆಯನ್ನು ಅಳೆದು ಮತ್ತೊಂದು ಸೀರೆಯನ್ನು ಉಟ್ಟುಕೊಂಡು ಅವಳ ಕಾಲ್ ಕಡಗ ಕೈನ ಕಡಗ ವಜ್ರದ ವಾಲೆ ಎಲ್ಲ ಕಳೆದು ಮಾಡಿಬಿಟ್ಟು ಉತ್ತನಳ್ಳಿ ಹುರುಕಾತಿ ಅಕ್ಕ ಚಾಮುಂಡಿಯ ಬಳಿಗೆ ಹೋಗಬೇಕಂತ ಸಾಗಿ ಬರುತ್ತವಳೆ ಮಾರಮ್ಮ. ಬೆಟ್ಟವ ಹತ್ತುತ್ತಾ ಬೆವರ
ಉತ್ತನಲ್ಲಿ ಹುರುಕಾತಿ ಬೆಟ್ಟವನ್ನ ಹತ್ತುತ್ತ ಬೆವರನ್ನು ಒರೆಸುತ್ತ ಹಪರಂಜಿ ಮಂಡಿಯನ್ನು ಒದರುತ್ತಾ ಬೆಟ್ಟ ಹತ್ತಿ ಬರುವುದೇ ಬೆಳಗಾಯ್ತಂತೆ ಉತ್ತನಲ್ಲಿ ಮಾರಮ್ಮನಿಗೆ. ಆ ನಡು ಬೆಟ್ಟದ ಮೇಲೆ ಬಂದು ನಿಂತು ಚಾಮುಂಡೇಶ್ವರಿಯ ಗುಡಿ ಕಲ್ಲುಗುಡಿಯ ಬಾಗಿಲ ಮುಂದೆ ನಿಂತುಕೊಂಡು ಕೂಗ್ತಿರವಳಂತೆ ಅಕ್ಕನಾದ ಚಾಮುಂಡೇಶ್ವರಿ. ಅಕ್ಕ ಕಾಕೋಳಿ ಕೂಗಿತು ಲೋಕ ಬೆಳಗಾಯಿತು ಇನ್ನು ತೀರ್ಲಿಲ್ವೇ ಸುಖ ನಿದರೆ ತನನಾನ ತಾನ ತಂದನು ತಂದೆ ನಾನ ತನನಾನ ತಾನ ಅಕ್ಕಯ್ಯೋ. ಅಕ್ಕ ಮುಂಗೋಳಿ ಕೂಗಿತು ಮೂಡ್ಲಿ ಕೆಂಪೇರಿತು ಇನ್ನು ತೀರ್ಲಿಲ್ವೇ ಸುಖ ನಿದರೆ ತನನಾನ ತಾನ ತಂದನು ತಂದೆ ನಾನ ತನನಾನ ತಾನ ಅಕ್ಕಯ್ಯೋ. ಅವ್ವ ಚೋಕಿನ ನಿದ್ರೆ ತಿರ್ಲಿಲ್ವ ಚಾಮುಂಡಿ ಬೆಳಗಾಗಿ ಭೂಲೋಕ ಬರುತ್ತೈತೆ ತನನಾನ ತಾನ ತಂದನು ತಂದೆ ನಾನ ತನನಾನ ತಾನ ಅಕ್ಕಯ್ಯ. ಅಕ್ಕ ಕಾಕೋಳಿ ಕೂಗ್ತಾ ಬಂತು ಲೋಕವೆಲ್ಲ ಬೆಳಗಾಯ್ತ ಬಂತ ಇದೆಯಲ್ಲ ಇನ್ನು ನಿನ್ನ ಜೋಕಿನ ನಿದ್ರೆ ತಿರ್ಲಿಲ್ವಾ ಅಕ್ಕ ಚಾಮಾಯಿ ಎದ್ದೇಳು ಚಾಮಾಯಿ ಅಂತ ಉತ್ತರಳ್ಳಿ ಹುರುಕಾತಿ ಕಲ್ಲುಗುಡಿಯ ಬಾಗಿಲು ಮುಂದೆ ಬಂದು ನಿಂತು ಯಾವಾಗ ಅವಳ ಕಲ್ಕಲ್ದ ಬಾಗಿಲು ಕುಟ್ಟಿದ್ಲು ತಂಗಿ ಬಂದ್ಬಿಟ್ರು ಅಂತೇಳಿ ಪಟ್ಟದ ಮಂಚದ ಮೇಲೆ ಕೆಟ್ಟ ಶಪನ ಕಂಡು ಚಿಂತೆ ಮಾಡ್ತಾ ಮಲಗಿರುವಂತ ಬೆಟ್ಟದವಳು ಚಾಮುಂಡೇಶ್ವರಿ. ತಂಗಿ ಕೂಗಿದ ಸಬತ ತಂಗಿ ಕೂಗಿದ ಸಬತ ಚಾಮುಂಡಿ ಕೇಳಿಕೊಂಡು ಪಟ್ಟೆ ಮಂಚಾವ ಹಿಡಿದು ನೆಲ್ಲಿಗೆ ನೆತ್ತಾಗೆ ಹಿಡಿದು ತಿಲ್ಲಿ ಪಾದವ ನೆತ್ತಿ ನೆಲ್ಲಿಗೆ ನೆತ್ತಾಗೆ ಮಡಗಿ ಬಾಗುತ್ತ ಬಳಗುತ್ತ ತೂಗುತ್ತ ತುಳಗುತ್ತ ಕಡೆಯಾಗ ಬಾಗಿಲು ಬಂದು ಕೈ ತಟ್ಟಿ ಕದವ ತೆಗೆದ ತಂದನ್ನ ತಾನ ತಂದನ್ನ ತಾನೋ ತಂದನ ತಂದೆ ನಾನ ತಂದನ್ನ ತಾನ ಬೆಳೆದವಳು ಚಾಮುಂಡಮ್ಮ. ಕೈ ತಟ್ಟಿ ಕದವ ತೆಗೆದು ಕೈ ತಟ್ಟಿ ಕದವ ತೆಗೆದು ಒಚ್ಚುರದ ತಾಳ ತೆಗೆದು ನಿಂತಿರ ತಂಗಮ್ಮನ ನಿಜ ರೂಪ ನೋಡುತ್ತಾಳೆ ಚಂದನ್ನ ತಾನ ತಂದನ್ನ ತಾನೋ ತಂದನ ತಂದೆ ನಾನ ತಂದನ್ನ ತಾನ ಬೆಳೆದವಳು ಚಾಮುಂಡಮ್ಮ. ನಿಂತಿರ್ತಕ್ಕಂತ ತಂಗಿಯ ನಿಜ ರೂಪ ನೋಡಿದ ತಕ್ಷಣ ಸಂತೋಷವಾಗೋದ್ಲಂತೆ. ತಂಗಿ ಬಂದ್ಯವ ನನ್ನ ತಂಗಿ ಅಂತ ಹೇಳಿ ಮುಂಗಯ್ಯ ಹಿಡ್ಕೊಂಡು ತನ್ನ ಕಲ್ಲುಗುಡಿ ಒಳಗಡೆ ಕರ್ಕೊಂಡು ಹೋಗಿ ತಾನು ಕುಳಿತುಕೊಳ್ತಕ್ಕಂತ ಆ ಕಲ್ಲು ಮಂಚದ ಮೇಲೆ ಸಮನಾಗಿ ಕುಂಡ್ರಿಸ್ಕೊಂಡ್ಲಂತೆ ತಂಗಿ ಉತ್ತನಲ್ಲಿ ಹುರುಕಾತಿಯನ್ನ. ಸಮನಾಗಿ ಕುಂಡ್ರಿಸ್ಕೊಂಡಾಗ ಅಕ್ಕನ ಮುಖ ನೋಡಿದ್ಲಂತೆ ಉತ್ತನಲ್ಲಿ ಮಾರಮ್ಮ. ಅಕ್ಕಕ್ಕ ಚಾಮುಂಡಕ್ಕ ಅಕ್ಕಕ್ಕ ಚಾಮುಂಡಕ್ಕ ಇದೇನಕ್ಕ ಚಾಮುಂಡಕ್ಕ ಅಪ್ಪಕ್ಕ ನನ್ನ ಕರೆಯಲಿಲ್ಲ ತೇರಿಗೆ ನನ್ನ ಕರೆಯಲಿಲ್ಲ ಜಪ್ಪಕ್ಕ ನನ್ನ ಕರೆಯಲಿಲ್ಲ ಮರವು ಇಷ್ಟ ಕರೆಯಲಿಲ್ಲ ಜಾತ್ರೆ ಮಾಡ್ದ ಕರೆಯಲಿಲ್ಲ ವಾಣನ ಕಡದಾಗ ಇಲ್ಲ ಮರಿಯ ಕೂದಾಗೂ ಇಲ್ಲ ಕೋಳಿ ಕೂದಾಗೂ ಇಲ್ಲ ಹಿಂದೇನಕ್ಕಾಗಿ ನನ್ನ ಬರಮಾಡದ ಬಿಣ್ಣಾನ ಕಾತಿ ತಂದನ್ನ ತಾನ ತಂದನ್ನ ತಾನೋ ತಂದನ ತಂದೆ ನಾನ ತಂದನ್ನ ತಾನ ತಕ್ಕ ಚಾಮುಂಡಕ್ಕ. ಅಕ್ಕ ಚಾಮುಂಡಕ್ಕ ಮೈಸೂರು ರಾಣ್ಯವಾದ ರಾಣ್ಯವೆಲ್ಲ ಅದ್ದೂರಿಯಾಗಿ ಹಬ್ಬ ಮಾಡ್ದಾಗ ನನ್ ಕರೀಲಿಲ್ಲ ತೇರು ತೆಪ್ಪ ನನ್ ಕರೀಲಿಲ್ಲ ಸುಂಡೂರು ಕೂದ ಕರೆದ್ಲಂತೆ ಬಲಮಗಳ. ಆ ರೀತಿ ಇವತ್ತು ನಾನು ಬರಬರ್ದೆ ಬರಮಾಡಿದ್ದೀಯಲ್ಲ ಬಿಣ್ಣಾನ ಕಾತಿ ನಾನು ಯಾತಕ್ಕೋಸ್ಕರ ಬರಮಾಡ್ದಕ್ಕ ಅಂತ ತಂಗಿ ಉತ್ತರಳ್ಳಿ ಮಾರಮ್ಮ ಬೆಟ್ಟದವಳು ಚಾಮುಂಡೇಶ್ವರಿಯನ್ನ ಕೇಳಿದಳಂತೆ. ಅಯ್ಯಯ್ಯೋ ತಂಗಿ ಉತ್ತರಳ್ಳಿ ಮಾರಮ್ಮ ನಿನಗ್ ನೋಡಿದ್ರೆ ಹಬ್ಬದ ಸುಮಾನ ನನಗ್ ನೋಡಿದ್ರೆ ಈ ನನಗ್ ಬಂದಿರ್ತಕ್ಕಂತ ಕಷ್ಟ ಬೆಟ್ಟದ ಗಾತ್ರ ಕಷ್ಟವಲ್ಲ ತಂಗಮ್ಮ. ಅಕ್ಕ ಚಾಮುಂಡಕ್ಕ ನಿನಗೇನಕ್ಕ ಕಷ್ಟ ಬಂದೈತೆ ಕಷ್ಟ ಅನ್ನೋದ್ನೆಲ್ಲ ಕಳ್ಕೊಂಡ್ಬಿಟ್ಟೆ ಹಿಂದೇನೆ ಸುಖ ಪಟ್ಕೊಂಡು ಕಲ್ಲುಗುಡಿ ಒಳಗೆ ಸುಖವಾಗಿರ್ತಕ್ಕಂಥವಳು ಬೆಟ್ಟದವಳು ಚಾಮುಂಡೇಶ್ವರಿ ನಿನಗೇನಕ್ಕ ಕಷ್ಟ ಬಂದೈತಿ ಹೀಗ ಅಂತಂದ್ಲಂತೆ ಉತ್ತರಳ್ಳಿ ಹುರುಕಾತಿ. ನೋಡವ್ವ ತಂಗಿ ನನಗ್ ಬಂದಿರ್ತಕ್ಕಂತ ಕಷ್ಟ ಏನಂತ ಹೇಳಲಿ ತಾಯಿ ನನಗೆ ತಂಗಿ ನೀನು ನಿನಗೆ ಅಕ್ಕ ನಾನು ನನಗೆ
ನನಗೆ ಬಂದಂತ ಕಷ್ಟ ನಿನಗೂ ಹೇಳ್ಬೇಕು, ನಿನಗ್ ಬಂದಂತ ಕಷ್ಟ ನನ್ನೊಂದಿಗೆ ಹೇಳ್ಬೇಕು. ನೋಡವ್ವ ತಂಗಿ, ಉತ್ತರಲ್ಲಿ ಹುರುಕಾತಿ, ಬೆವರಲ್ಲೇ ಹುಟ್ಟಿದವಳೆ, ಬೆವರಲ್ಲೇ ಬೆಳೆದವಳೆ. ಒತ್ತಲದ ಒತ್ತಿನಲ್ಲಿ, ಒತ್ತಲದ ಒತ್ತಿನಲ್ಲಿ ಸಪತಮ ಸಮರಾತ್ರಿಯಲ್ಲಿ ಹಾಲು ಹನ್ನವ ಉಂಡು, ಜೇನು ಸಕ್ಕರೆಯ ಸವಿದು, ಮಲ್ಲಿಗೆಯ ಹೂವ ತೆಗೆದು, ಹಾಸಿಗೆಯ ಮಾಡಿಕೊಂಡು, ಕಲ್ಲು ಮಂಚಾದ ಮೇಲೆ ನಿಸ್ರಾತ್ರಿ ಹೊತ್ತಿನೊಳಗೆ ಸಪತಮ ಸಮರಾತ್ರಿ ಒಳಗೆ ನಿದ್ರೆಗಳ ಮಾಡುವಾಗ ಕೆಟ್ಟದ ಒಂದು ಕನಸ ಕಂಡು ಯೋಚನೆಗಳ ಮಾಡುತ್ತೀನಿ. ತಂಗಿ ಹುತ್ತಿನಲ್ಲಿ ಮಹಾರಮ್ಮ, ಕೆಟ್ಟದೊಂದು ಸಪನ ಕಂಡುಬಿಟ್ಟೆ, ಯಾವ್ಯಾವತ್ತು ಕಾಣದೇ ಇದ್ದಂತ ಕೀಳು ಸಪನ ಕಂಡುಬಿಟ್ಟೆ. ಆ ಕೆಟ್ಟ ಸಪನ ಕಂಡುಬಿಟ್ಟು ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಿನ್ನ ಅದಕ್ಕೋಸ್ಕರ ಕರೆದೆ ಕಾಣವ ತಂಗಿ ಹುತ್ತಿನಲ್ಲಿ ಮಾರಮ್ಮ ಅಂದ್ಲಂತೆ ಬೆಟ್ಟದವಳು ಚಾಮುಂಡೇಶ್ವರಿ. ಅಕ್ಕ ಏನಕ್ಕ, ಅಂತ ರಾಕ್ಷಸರೆಲ್ಲರನ್ನು ಸಂಹಾರ ಮಾಡೋದಂತವಳು ನೀನು, ನಡು ಬೆಟ್ಟದಲ್ಲಿ ನೆಲೆಸಿರುವಂತ ಚಂಡಿ ಚಾಮುಂಡೇಶ್ವರಿ. ನೀನು ಅಂತ ಕೆಟ್ಟ ಶಪನ ಕಂಡು ಎದುರ್ಕಂಡಿ ಅಂತ ಹೇಳ್ತೀಯಲ್ಲ, ಏನಕ್ಕಯ್ಯ ಅಂತ ಉತ್ತರಳ್ಳಿ ಮಾರಮ್ಮ ಕೇಳುವಾಗ, ಹಾಗಲ್ಲ ತಂಗಿ, ನೋಡವ್ವ ಎಂದೆಂದು ಕಾಣದೆ ಇದ್ದಂತ ಕೀಳು ಸಪನ, ಕೆಟ್ಟ ಶಪನ, ಎಂತ ಶಪನ ಕಂಡೆ ಗೊತ್ತೇ ತಂಗಿ? ಯಾವ ಶಪನ ಕಂಡೆಕ್ಕ? ನೋಡವ್ವ ತಂಗಿ ಉತ್ತರಳ್ಳಿ ಮಾರಮ್ಮ, ಉಜ್ಜನಿಯ ಸೀಮೆಯಿಂದ, ಉಜ್ಜನಿಯ ಸೀಮೆಯಿಂದ, ಉಜ್ಜನಿಯ ಸೀಮೆಯಿಂದ ಬಿಚ್ಚುಳ್ರಾಯ ನಮಕ್ಕ ಅಕ್ಕಮ್ಮ ಚಿಕ್ಕಮ್ಮ, ಚಿಕ್ಕವಳು ಚಿಕ್ಕಾದೇವಿ, ಮಧುರಂಬನ ಮಂಕಾಳಿ, ಪಿರಿಯಪಟ್ಟಣದ ಉರಿಯ ವಶನಿ, 7 ಜನ ಹತ್ತು ತಂಗಿಯಾರು ಕೋಲಾಡಿ ಬರುವ ಶಪನ ನಾ ಕಂಡೆ ನನ್ನ ತಂಗಿ. ವಾನ್ನ ತಲೆಯ ಮೇಲೆ ಗೌತಮ ಕತ್ತುರಿಯ ಸಪನ ನಾ ಕಂಡೆ ನನ್ನ ತಂಗಿ. ಕನ್ನಂಬೋಡಿ ಒಳಗಿರುವ ಕಂಗಡ ಕಾತಿಯ ಮೇಲೆ ಆವೇಶ ಬರುವ ಸಪನ ನಾ ಕಂಡೆ ನನ್ನ ತಂಗಿ. ಹುಟ್ಟಿದ್ದ ಸೀರೆ ಸೆರಗು ಮುಂಜೆರಗು ನೋಡುವ ಕತ್ತಿ ಉರಿಯಂತ ಸಪನ ನಾ ಕಂಡೆ ನನ್ನ ತಂಗಿ. ಕೇಳವ್ವ ನನ್ನ ತಂಗಿ, ಮೈಸೂರು ರಾಜ್ಯದಲ್ಲಿ ದೊಡ್ಡವರ ಬೀದಿ ಒಳಗೆ ದೊಡ್ಡವರೇ ಸಾಯ ಸಪನ, ಚಿಕ್ಕವರ ಬೀದಿ ಒಳಗೆ ಚಿಕ್ಕೆಯವರೇ ಸಾಯ ಸಪನ, ಹಳ್ಳದ ಕೇರಿ ಒಳಗೆ ಹಳ್ಳ ತೋಡುವ ಸಪನ, ಸೊಪ್ಪನ ಕೇರಿ ಒಳಗೆ ಮಕ್ಕಳೆಲ್ಲ ಸಾಯ ಸಪನ, ಈದಿಗದ ಬೀದಿ ಒಳಗೆ ಈಚಿಡಿಯುವಂತ ಸಪನ, ಈರ್ನಿಗೆರೆ ಬೀದಿ ಒಳಗೆ ಒತ್ಕೊಂಡು ಹೋಗುವ ಸಪನ ನಾ ಕಂಡೆ ನನ್ನ ತಂಗಿ. ಮಟ್ಟದ ಕೇರಿಯ ಒಳಗೆ ಮಟ್ಟ ಆಗುವ ಸಪನ, ಸುಣ್ಣದ ಕೇರಿ ಒಳಗೆ ಸೂರ ಹೋಗುವ ಸಪನ, ಅರ್ಸ್ಗಳ ಬೀದಿ ಒಳಗೆ ದೊರೆಗಳು ಸಾಯ ಸಪನ ನಾ ಕಂಡೆ ನನ್ನ ತಂಗಿ. ಹಳ್ಳ್ಯಾದ ಒಟ್ಟರಿಗೆಲ್ಲ ಪ್ಲೇಟ್ ಬಂದು ಹೋಗುವ ಸಪನ ತಂದನ್ನ ತಾನನ, ತಂದನ್ನ ತಾನನೋ, ಚಂದನ ಚಂದೇ ನಾನ. ತಂದನ್ನ ತಾನನ, ಕೇಳುವ ನನ್ನ ತಂಗಿ. ಪಾಳದ ಒಟ್ಟರಿಗೆಲ್ಲ, ಪಾಳದ ಒಟ್ಟರಿಗೆಲ್ಲ ವಾಂತಿಬೇದಿ ಬರುವ ಸಪನ ನಾ ಕಂಡೆ ನನ್ನ ತಂಗಿ. ಉತ್ತುಮುರ ಬೀದಿ ಒಳಗೆ ಹುಟ್ಟುಡುದ ಮಕ್ಕಳನ್ನೆಲ್ಲ ಉತ್ತುಗು ತುರುಕುವ ಸಪನ ನಾ ಕಂಡೆ ನನ್ನ ತಂಗಿ. ಅದವಲ್ಲದೆ ಕೇಳುವ ನಂಜನಗೂಡೊಳಗೆ ಇರುವ ನಡುಗಡ ನಂಜುಂಡು ಲಿಂಗು ದೊಡ್ಡುಣಿಮೆ ಜಾತ್ರೆಗೆ ಪರಿಷೆಗಳು ಹೋಗಿರೋ ಶಪನ ನಾ ಕಂಡೆ ನನ್ನ ತಂಗಿ. 5 ಗಾಲಿಯ ತೇರು, ಹೆಚ್ಚಿನದು ಗೊಂಬೆ ತೇರು, ಗೊಂಬೆ ತೇರಿನ ಮೇಲೆ ನಡುಗಡ ನಂಜುಂಡು ಲಿಂಗು ಹೊರಹರಿದು ಬರುವ ಸಪನ ನಾ ಕಂಡೆ ನನ್ನ ತಂಗಿ. ತೇರ ಎಳೆವಂತ ಸಪನ ನಾ ಕಂಡೆ ನನ್ನ ತಂಗಿ. ತೇರೆಳೆವ ಪರಿಷೆಗಳೆಲ್ಲ ಹೊರಜಿ ಕಿತ್ತೋಗುವ ಸಪನ ನಾ ಕಂಡೆ ನನ್ನ ತಂಗಿ. ಕಳಸ ಮುರಿದು ಬೀಳುವ ಸಪನ ನಾ ಕಂಡೆ ನನ್ನ ತಂಗಿ. ಹೋಗಿ
ಎಂತ ಕೆಟ್ಟ ಶಪನವಾನ ಕಣ್ಣಲ್ಲೋ ತಂಗಿ ಉತ್ತನಳ್ಳಿ ಮಾರಮ್ಮ ಅವರು ಉಜ್ಜನಿಯ ಸೀಮೆಗೆ ದಂಡೆತ್ತಿ ಹೋಗಬೇಕು ಗಂಜೆಂಬ ಪ್ರಾಣಿ ಬರಲಿಲ್ಲ ಉಜ್ಜಿನಿ ಸೀಮೆಗೆ ದಂಡೆತ್ತಿ ನಾನು ಯುದ್ಧಕ್ಕೆ ಹೋಗ್ಬೇಕಲ್ಲ 7 ಜನ ಅಕ್ಕ ತಂಗಿನ ಮೇಲ ದಂಡೆತ್ತಿ ಹೋಗ್ಬೇಕಲ್ಲ ತಂಗಿ ಉತ್ತನಳ್ಳಿ ಊರು ಗಂಡೆಂಬ ಪ್ರಾಣಿ ನನ್ನ ರಾಜ್ಯದಲ್ಲಿಲ್ಲ ಕತ್ತಿ ಹಿಡಿಯೋರಿಲ್ಲ ಕಾಳಗ ಮಾಡೋರಿಲ್ಲ ದಂಡಿಗೆ ದಳಪತಿಯೇ ಮೊದಲಿಲ್ವಲ್ಲ ತಂಗಿ ಉತ್ತನಳ್ಳಿ ಊರು ಕಾತಿ ಏನವ್ವ ನಾ ಮಾಡ್ಲಿ ತಂಗಿ ಉತ್ತನಳ್ಳಿ ಮಾರಮ್ಮ ಆಳಾಗೋಯ್ತು ಮೈಸೂರು ಮುಳುಗೋಯ್ತದಲ್ಲ ತಂಗಿ ನಂಜನಗೂಡು ಅವ್ವ ಹೋಗಿ ಕರಿಯವ್ವ ನಿಮ್ಮ ಭಾವನ ತಿಳ್ಕಳವನ ಕತ್ತಿ ಹಿಡಿಯೋರಿಲ್ಲ ಕಾಳಗ ಮಾಡೋರಿಲ್ಲ ದಳಪತಿಯೇ ಮೊದಲಿಲ್ಲ ತಂಗಿ ಉಜ್ಜಿನಿ ಸೀಮೆಗೆ ನಾ ದಂಡೆತ್ತಿ ಹೋಗ್ಬೇಕಲ್ಲ ಬರ್ತೀನಿ ಬರ್ತೀನಿ ಅಂತೇಳಿ ಬಲಗೈ ಮುಟ್ಟಿ ಭಾಷೆ ಕೊಟ್ಟು ತಿಂಗಳ ಮೇಲೆ 15 ದಿನ ಆಗೋಯ್ತು ಕಳ್ಳ ಅವ್ರ ಅಪ್ಪನ್ ತಿನ್ಕಳ ನಂಜೈ ನೆಂಬಿ ಈ ತರ ಮೋಸವಾಗಿ ಕಲ್ಗುಡಿಲಿ ಕುಂತಿರಲಿಲ್ಲ ತಂಗಿ ಉತ್ತನಳ್ಳಿ ಊರು ಕಾತಿ ಹೋಗಿ ಕರೆದ್ಬಿಟ್ಟು ಬರೋಗವ್ವ ನಿಮ್ಮ ಬಾವನ ತಿನ್ಕಳವ್ರ ಮಾತು ಚಿಕ್ಕವಳೆ ಕೇಳ
ಮಾಡಲಿಲ್ಲ, ಸ್ವಲ್ಪ ಕಷ್ಟ ಮಾಡಲಿಲ್ಲ, ಇಲ್ಲೇ ಹೊರಲು ಹೋಗಲಿಲ್ಲ, ಅಲ್ಲೇ ಊರಿಲು ಬರಲಿಲ್ಲ, ಊಟ ಹೊನ್ನಾಲಿಲ್ಲ, ಬರಬರಿ ಭಾವನ್ನಕ್ಕೆ ನನಗೆ ಬಾಳ ನಾಚಿಗೆ ಕವ್ವ ಚಂದನ್ನ ಅಕ್ಕ. ನಡಗ ನಂಜುಂಡೇಶ್ವರ ನೋಡಿದ್ರೆ ಅಚ್ಚ ಶಿವಭಕ್ತರು, ಲಿಂಗಾಕಟ್ರವರು, ಕಾವಿ ಭಸ್ಮ ಬೆಳೆದಿರೋರು. ನಾವು ನೋಡಿದ್ರೆ ಮಾರಿರು, ರಕ್ತದಲ್ಲಿ ಮುಳುಗವರು, ರಕ್ತದಲ್ಲಿ ಯುದ್ಧ ಮಾಡೋರು, ಕ್ವಾನ್ ತಿನ್ನೋರು, ಕೋಳಿ ತಿನ್ನೋರು, ಮರಿ ತಿನ್ನೋರು, ಕುರಿ ತಿನ್ನೋರು. ಅಕ್ಕ ನಡಗ ನಂಜುಂಡೇಶ್ವರ ನನಗೆ ಗಂಡ ನಿನಗೆ ಭಾವ ಅಂತ ಹೇಳ್ತಾ ಇದೆಯಲ್ಲ ಅಕ್ಕ ಚಾಮುಂಡಕ್ಕ. ಅವ್ವ ನಿನಗೆ ಯಾಕೆ ಗಂಡನವ್ವ, ನನಗೆ ಯಾಕೆ ಭಾವನವ್ವ, ಅದು ಮೂರ ಮಾತ ಹೇಳವ್ವ. ನಿನಗೆ ಯಾಕೆ ಗಂಡನಾತ್ನ, ನನಗೆ ಯಾಕೆ ಭಾವನಾತ್ನ ನಡಗಾಡ್ ನಂಜುಂಡೇಶ್ವರ. ಅದ್ ಮೂರು ಮಾತ ಹೊಡೆದೇಳು ಅಂತ ಕೇಳದಂತೆ ತಂಗಿ ಹುತ್ತನಳ್ಳಿ ಹುರುಕಾತಿ. ನೋಡವ್ವ ತಂಗಿ ಹುತ್ತನಳ್ಳಿ ಹುರುಕಾತಿ, ನನಗೆ ಯಾವ ರೀತಿ ಗಂಡ, ನಿನಗೆ ಯಾವ ರೀತಿ ಭಾವನಾತ್ನ ಅಂತ ಹೇಳವ. ಕಳ್ಳ ಅವ್ರ ಅಪ್ಪನ್ ತಿನ್ನ, ಸುಳ್ಳ ಅವ್ರ ಅವ್ವ ತಿನ್ನ, ಹೇಳ್ತೀನಿ ಕೇಳವ ನಾನು ಯಾವ ರೀತಿ ಗಂಡನಾತ್ನ ಅಂದ್ರೆ. ನಾನು ಮೈಸಾಸುರನ ಸಂಹಾರ ಮಾಡ್ಲಿಲ್ವ ತಂಗಿ, ನನ್ನ ದೇವರಲ್ಲಿ ನೀನು ಹುಟ್ಟಿ ಬೆಳೆದಿಲ್ವ ತಂಗಿ. ಮೈಸಾಸುರನ ಸಂಹಾರ ಮಾಡಿದ ಮೇಲೆ ನನ್ನ ಕತ್ತಿ ತ್ರಿಶೂಲಗಳು ನನ್ನ ಆಯುಧಗಳೆಲ್ಲ ರಕ್ತವಾಗಿರುವಾಗ, ಅವನ ಜೊತೆ ಒಳಗೆ ಕಾದಾಟವನ್ನ ಕಾದು ನನ್ನ ಮೈಯೆಲ್ಲ ರಕ್ತವಾಗಿರುವಾಗ, ರಕ್ತವನ್ನು ತೊಳೆಯಬೇಕು ಅಂತ ನಾನು ಕಪರಿ ಕಾವೇರಿ ನದಿ ಒಳಗೆ ಹೋಗಿ ನಿಸ್ರಾತ್ರಿ ಹೊತ್ತಿನಲ್ಲಿ ನಾನು ಹೊರಲಿಕ್ಕೆ ಜಲಜಲಿಕ್ಕೆ ನಾನು ನಡ್ನೀರಿನಲ್ಲಿ ನಿಂತ್ಕೊಂಡು ಸ್ನಾನ ಮಾಡುವಾಗ ಕಪ್ನಿ ಕಾವೇರಿ ನದಿಯ ಒಳಗೆ ಕಳ್ಳ ಅವ್ರ ಅಪ್ಪನ್ ತಿನ್ನ, ಸುಳ್ಳ ಅವ್ರ ಅವತ್ತಿನ ಕಳಮ ಅದೆಲ್ಲಿ ಕುಂತಿದ್ನೋ, ನನ್ನ ಅದೆಲ್ಲಿ ನೋಡ್ಕೊಂಡ್ಬಿಟ್ನೋ. 16 ವರ್ಷದ ಎಳೆ ಹುಡುಗಿ ತುಂಬದ ಯೌವನವತಿ, ಇಂಬಿ ಹಣ್ಣು ನಂಗೆ ನನ್ನ ಶರೀರದಲ್ಲೆಲ್ಲ ತುಂಬಿ ಹರಿದಾಡ್ತಿತ್ತು ಯೌವನ. ಕಳ್ಳ ಕತ್ರಸ ಸುಳ್ಳ ಅವನು ಉತ್ತರಸವ ಅದೆಲ್ಲಿ ಕಾಯ್ಕೊಂಡು ಕುಂತಿದ್ನೋ, ವಿಷಂಪರಾಜ್ ಬುತ್ತಿಯಿಂದ ಒಳ್ಳೆ ಒಂದು ತುಂಡು ತೊಂಡ ಕೈ ನಡ್ಕೊಂಡು ಗಡಗಡ ಗಡಗಡ ಗಣ್ಣ ನಡಿಕೊಂಡು, ಅವ್ವ ಯಾರವ್ವ ಇಲ್ಲಿ ನಿಸ್ರಾತ್ರಿ ಹೊತ್ತಿನಲ್ಲಿ ನೀ ಕಪನಿ ಕಾವೇರಿ ನದಿ ಒಳಗೆ ಸ್ನಾನ ಮಾಡವಳೆ ಯಾರವ್ವ ಅನ್ನ. ಅಯ್ಯಯ್ಯೋ ಯಾರೋ ಗಂಡಸರು ಬಂದ್ಬಿಟ್ರಲ್ಲ, ನಾನು ಸ್ನಾನ ಮಾಡೋ ಸಮಯದಲ್ಲಿ ಅಂತ ನಾನು ದಡಬಡ್ನ ಮೇಲೆ ಕೆದ್ದ, ಅಲ್ಲೇ ನಿಂತ್ಕಳೆಯ ಅಂತಂದೆ ನೀರಿನೊಳಗೆ ಮುಳಿಕೊಂಡು. ಅವ್ವ ಕಣ್ಣೆರಡು ಕಾಣಲ್ಲ, ಕಿವಿಯೆರಡು ಕೇಳಲ್ಲ, ಇಲ್ಲೇನೋ ಜುಳು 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 ಅಂತ ಸಪ್ತವಾಯ್ತಿತ್ತಲ್ಲ, ಈ ಸಪ್ತ ನೋಡ್ಬಿಟ್ಟು ಯಾರೋ ಅವರೇ ಅಂತ ಬಂದ್ಬಿಟ್ಟೆ. ನಂಜನಗೂಡಿಗೆ ದಾರಿ ಗೊತ್ತಿಲ್ಲ, ಸ್ವಲ್ಪ ನನಗೆ ದಾರಿ ತೋರಿಸ್ಕೊಡವ್ವ ಅಂದ. ಅಯ್ಯೋ ಪಾಪ ಮುದುಕ ಪಾಪ, ಕಣ್ಣು ಕಾಣಲ್ವಂತೆ, ಕಿವಿ ಎರಡು ಕೇಳಲ್ವಂತೆ, ಮುದುಕರು ಸಹಾಯ ಮಾಡ್ಬೇಕು ಅಂತ ನಾನು ಸ್ನಾನ ಮಾಡ್ತಿದ್ದವಳು. ನೋಡವ್ವ ತಂಗಿ ಹುತ್ತಿನಲ್ಲಿ ಹುರ್ಕಾತಿ, ಭಯ ಕರ್ಕೊಂಡೋಗಿ ದಡ ಹತ್ತಿಸ್ತೀನಿ ಭಯ ಅಂತ ನಾನು ಒಳಗೆ ಇಳಿಸ್ಕೊಂಡು ಕರ್ಕೊಂಡು ಹೋಗುವಾಗ ಕಳ್ಳ ಅವ್ರ ಅಪ್ಪನ್ ತಿನ್ನ, ಸುಳ್ಳ ಅವ್ರ ಅವ್ವ ತಿನ್ನ, ಒಳ್ಳೆ ನನ್ನ ಬೆನ್ನಿಂದಗಡೆ ಒಳ್ಳೆ ಕುರಿಮರಿ ಯಾವ ರೀತಿ ಬರ್ತದೋ ಆ ರೀತಿ ಮೆಲ್ಮೆಲ್ಲಿಗೆ ಒಳಗಂತ ಸುಮ್ಮನೆ ಬಂದ. ಒಳ ಆಯಿಸ್ಬಿಟ್ಟು ದಡ ಹತ್ತಿಸ್ಬಿಟ್ಟು, ನೋಡಯ್ಯ ನಂಜನಗೂಡು ದಾರಿ ಕರಳಾಪುರಕ್ಕೆ ಇದೆ ಕಣಯ್ಯ ಹೋಗಯ್ಯ ಅಂತ ದಾರಿ ತೋರೋದಕ್ಕೆ ಕೈಯ ಹಿಂಗಂದೆ ಕಣವ. ಅವ್ವವ್ವವ್ವವ್ವ ಕುರಿಮರಿ ಬಂದವ ದಡ ಹತ್ತಿಸಿದ ಮೇಲೆ ಹುಲಿಮರಿ ರೀತಿ ಆಗೋದ್ನ. ನನ್ನ ಮುಂಜರ್ಗ ಹಿಡಿದು ನಿಲ್ಲಿಸ್ಕೊಂಡ ಜಡ್ದೇಟ್ಗೆ ಹೋಗಿ ಅವನ ಎದೆ ಅಪ್ಕೊಂಡ್ಬಿಟ್ಟೆ ನಾನೇ. ಏನಯ್ಯ ನೀ ನೋಡಿದ್ರು ಮುಪ್ಪನ ಕಾಲದ ಮುದುಕ, ನಾನ್ ನೋಡಿದ್ರೆ 16 ವರ್ಷದ ಎಳೆ ಹುಡುಗಿ ತುಂಬದ ಯೌವನವತಿ, ಏನೇ ನನ್ನ ಸೆರ್ಗ ಈ ರೀತಿ ಹಿಡಿದು ಜಡಿದ ತಕ್ಷಣ ಬಂದು ನೀನು ಎದೆ ಅಪ್ಕೊಂಡ್ಬಿಟ್ನಲ್ಲ, ಅಯ್ಯೋ ಮುದುಕ ಎಷ್ಟೇ ಸತ್ಯಾಗಿದೆ ಬಿಟ್ಬಿಡೆ ಸೆರ್ಗ, ಇದ್ಯಾಕೆ ಸೆರ್ಗಿಡ್ಕಂಡೆ ಅಂದೆ. ಎಣ್ಣೆ ನಾನು ನಿನ್ ಸೆರ್ಗ್ ಬಿಡಬೇಕಾದ್ರೆ ನೀ ಮೊದಲು ಯಾರ ಮಗಳು ಹೇಳೋ ಅನ್ನ. ಈ ಕಡೆ ದಡದಲ್ಲಿ ಗಡಗಣ್ಣೆ ನೋಡವ್ವ, ನಂಜನಗೂಡು ದಾರಿ ಗೊತ್ತಿಲ್ಲ ದಾರಿ ತೋರ್ಕೊಡವ್ವ ಅಂತ ಗಡಗಡ ನಡಿಕೊಂಡು ಇನ್ನು ಎಚ್ಚರ ಹೊಂಟೋದು ಸೂಲು, ಇನ್ಯಾವ್ದು ಹೊಂಟೋದು ಇವ್ನ ಜೀವ ಅಂತ ಮಾತಾಡ್ದಂತ ಆ ಕಳ್ಳಂಜಯ್ಯ
ದಡ ಹಪ್ಸಿ ನಾನು ಯಾವಾಗ ದಡದ ಮೇಲೆ ನಿಲ್ಲಿಸ್ಕೊಂಡ್ಬಿಟ್ನೋ ಒಳ್ಳೆ ಟಗರ್ ಮರಿ ಕಂಡಂಗ್ ಮಾತಾಡ್ದ. ಯೋ ಏನೇ ನನ್ನ ಹೆಸರು ತಳಾಕುಳ ಕೇಳ್ತಾ ಇದೀಯಲ್ಲ ಅಂತ ನಾನು ಹೇಳ್ದೆ. ಎಣ್ಣೆ ಮೊದಲು ನಿನ್ನ ಹೆಸರು ಹೇಳು, ನಿನ್ ಯಾರ ಮಗಳು ಹೇಳು ಅಂತ. ನನ್ನ ಹೆಸರು ಹೇಳ್ಬೇಕಯ್ಯ. ಮಾವೂರ್ ಲಿಂಗಯ್ಯನ ಮಗ ಮಾಯಕಾತಿ ಚಾಮುಂಡೇಶ್ವರಿ ಕಣಯ್ಯ ನಾನು ಹೊಂದಿ ಬಿಟ್ಟೆ ಕಣವ. ಹಾಗನ್ನೋ ನಿಲ್ವ ತಂಗಿ ಉತ್ತನಳ್ಳಿ ಅವ್ರ ಕಾತಿ. ಹಾಗಂದ ತಕ್ಷಣ ಅವ್ರ ಅಪ್ಪನ ತಿನ್ಕಳ ಅವ್ರು ತಿನ್ಕಳ ಅವ್ನ ನೆಗದಿ ಬಿದ್ದು ನಲ್ಲಿಕಾಯಾಗ ಸಿಗದಿಕ್ ಸೀಗೆಕಾಯಾಗ ಮುಂಡೆ ಮಗ. ಎಣ್ಣೆ ಎಣ್ಣೆ ಮಾವೂರ್ ಲಿಂಗಯ್ಯನ ಮಗಳ ಆದ್ಮೇಲೆ ಮಾವೂರ್ ಲಿಂಗಯ್ಯ ನನಗೆ, ಮಾವೂರ್ ಲಿಂಗಯ್ಯ ನನಗೆ ಸ್ವಂತ ಸೋದರ ಮಾವ. ಅತ್ತೆ ಮಗಳೇ ನೀನು, ಮಾವನ ಮಗನೇ ನಾನು, ನನಗೆ ನೀನು ಸಲಹಬೇಕು, ನಿನಗೆ ನಾನು ಸವಿಯಬೇಕು ಅಂತೇಳವ್ರಪ್ಪನ ತಿನ್ನ. ಅವನ ಕತ್ತನ ಮಾಲೆ ತೆಗೆದು ನನ್ನ ಕತ್ತಿಗೆ ಹಾಕಬಿಟ್ಟು, ನನ್ನ ಕತ್ತನ ಮಾಲೆ ತೆಗೆದು ನನ್ನ ಕತ್ತಿಗೆ ಹಾಕೊಂಡು ನಂಜುನು ಗುಡು ಬೀದಿ ಒಳಗೆ ಕೇಳವ್ವ ನನ್ನ ತಂಗಿ ಇತ್ತಿತ್ತಾಗೆ ಎಳೆದು ಅಂತಿತ್ತಾಗೆ ಎಳೆದು ಏನು ಗೊತ್ತಿದ್ದೆದ್ದವಳ ಬೆಳಗು ಬೆಳಗಾನ ನಿಸರಾತ್ರಿ ಹೊತ್ತಿನಲ್ಲಿ ಹಗ್ರಾರ್ಧ ಬೀದಿ ಒಳಗೆ ಕೇಳವ್ವ ನನ್ನ ತಂಗಿ ಕಬನಿ ಕಾವೇರಿಯ ಒಳಗೆ ನದಿ ಒಳಗೆ ಬಂದು ಬಿಟ್ಟು ಕಲ್ಲನ್ನೇ ಹೊತ್ತಿಕೊಂಡು ಹುಲ್ಲನ್ನೇ ಗಚ್ಚಿಕೊಂಡು ಗಂಗಾಪುರ ಸತ್ಯ ಮಾಡಿ ಲಿಂಗಾಪುರ ಸತ್ಯ ಮಾಡಿ ಕೇಳೆಣ್ಣೆ ಬೆಟ್ಟಾದವಳೆ ಬೆಟ್ಟದ ಚಾ ಮಾಡಿ ಯಾರನ್ನೇ ಬಿಟ್ಟರು ನಿನ್ನ ಚಂದುಳ್ಳ ಚೆಲುವೆ ಎಣ್ಣೆ ಬಿಡಲಾರೆ ಅಂತೇಳಿ ಅವನು ಕೇಳವ್ವ ನನ್ನ ತಂಗಿ ಅಗ್ರಾರ್ಧ ಬೀದಿ ಒಳಗೆ ಇಬ್ಬರುವೆ ಜೋರಿ ಹಾರೋ ತಂದನ್ನತ್ತ. ನೋಡವ್ವ ತಂಗಿ ಕಳ್ಳವನ್ ಕತ್ರಸ ಸುಳ್ಳ ಅವನು ಉತ್ತರಸ ಮುಂಡೆ ಮಗನ. ನಂಬಿ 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 ಅಂತ ನಂಬಿಟ್ಟು ಅವನ್ನ. ನೋಡವ್ವ ಏನು ಗೊತ್ತಿದ್ದಂತ 16 ವರ್ಷ ಎಳೆ ಹುಡುಗಿಯ ನಂಜನಗೂಡು ಬೀದಿ ಒಳಗೆ ಇಪ್ಪೆ ತೋಪೊಳಗೆ ಕಪನಿ ಕಾವೇರಿ ನದಿ ಒಳಗೆ ಹಲಲಿಕ್ಕೆ ಸ್ನಾನ ಮಾಡ್ತಿದ್ದವಳೆ ಎಳಗೆತ್ಕೊಂಡು ಹೋಗಿ. ನನಗೆ ಸುಖ ಸಂತೋಷ ಕೊಟ್ಟು ತಿಂಗಳ ಮೇಲೆ 15 ದಿನವಾಯ್ತು. ಬಂದು ನನ್ನ ಮನೆಗೆ ಕದ್ದು ಬಂದು ಮನಗಿದ್ದವನ ಬಿಡದಿನೇ ಹೆಳಕ ಹೊಂಟೋದ ನನ್ನ ಸಾವತಿ ದೇವಿ ದುಂಡೀರಿ ತಿನ್ಕಳ ನನ್ನ ಸಾವತಿ. ಕರ್ಕೊಂಡು ಹೋಗುವಾಗ ಕಣ್ಸನ್ನ ಮಾಡಿ ತಿಂಗಳ ಮೇಲೆ 15 ದಿನ ನಾನು ಸರಿಯಾಗಿ ನಿನ್ನ ಮನೆಗೆ ಬರ್ತೀನಿ ಕಲ್ಗುಡಿಗೆ ಅಂತ ಕಣ್ಸನ್ನ ಮಾಡ್ಬಿಟ್ಟು ಬಾಯ್ಸನ್ನ ಮಾಡ್ಬಿಟ್ಟು ಹೋದ್ನಲ್ಲ ಕಳ್ಳ. ಅವ್ನ್ ಕತ್ರಸ ಸುಳ್ಳ ಅವ್ನು ಉತ್ತರಸ ಮುಂಡೆ ಮಗ. ಇನ್ನೊಬ್ಬರ್ದೆ ಹೋದ್ನಲ್ಲ ತಂಗಿ ಉತ್ತರಳ್ಳಿ ಹುರುಕಾತಿ ಹೋಗಿ ಕರೆದ್ಬಿಟ್ಟು ಬರೋಗವ್ವ ನಿಮ್ ಬಾವು ತಿನ್ಕಳವನ ಅಂತ. ಯಾವಾಗ ಬೆಟ್ಟದವಳು ಚಾಮುಂಡೇಶ್ವರಿ ತನ್ನ ತಂಗಿ ಉತ್ತರಳ್ಳಿ ಮಾರಮ್ಮನಿಗೆ ಹೇಳಿದ್ಲು, ಅಕ್ಕ ಈ ರೀತಿಯಾಗಿ ಮಾಡಿದ ನಂಜುಂಡೇಶ್ವರ ಆಗಿದ್ಮೇಲೆ ಅಕ್ಕ ಚಾಮುಂಡಕ್ಕ ಎಲ್ಲಾನೇ ಹೋಗಬೇಕು, ಎಲ್ಲಾನೇ ಹೋಗಬೇಕು, ಏನಂತ ಕರೆಯಬೇಕು. ಅದು 3 ಮಾತ ನನಗೆ ಒಡೆದೇಳು ಚಾಮುಂಡಕ್ಕ. ಹುತ್ತನಳ್ಳಿ ಮಾರಮ್ಮ ನಾ ಹೇಳದ ಮಾರ್ಗವಾಗಿ ಹೋಗಿ ಮುರಳೆ ಗುಡ್ಡೆ ಮೇಲೆ ಮೂರ್ತಿ ಮಾಡಿ ನಿಂತ್ಕೊಂಡು ನಿಮ್ಮ ಬಾವನ ಹೆಸರ ನೋಡ್ಕೊ. ನನ್ನ ಸಾಂತೀರ ಅವರಲ್ಲ ನನ್ನ ಸಾಂತೀರಿ ಇಬ್ಬರು ನನ್ನ ಸಾಂತೀರು ಅವ್ರ ನಿದ್ರೆ ನೋಡ್ಕೊಂಡು ಬಾವನ ಅಂಜಪ್ಪನ ಬಾವನ ಸಿಕ್ಕ ಹೋಗಿ ಕರ್ಕೊಂಡು ಬರೋಗವ ಅಂತೇಳಿ ತನ್ನ ತಂಗಿ ಹುತ್ತನಳ್ಳಿ ಮಾರಮ್ಮನಿಗೆ ಹೇಳದಂತೆ ಬೆಟ್ಟದವಳು ಚಾಮುಂಡೇಶ್ವರಿ ಅಕ್ಕಿ ಹೇಳದಂತ ಮಾತಾ ಚಿಕ್ಕವಳು ಹುತ್ತನಳ್ಳಿ ಹುಡುಕಾತಿ ಕೇಳ್ಕೊಂಡು ಬೆಟ್ಟವ ಹೇಳಿಯುತ್ತಾ ಬೆವರನ್ನೇ ಒರೆಸುತ್ತ ಬೆಟ್ಟ ಹೇಳುದು ಸಾಗಿ ಬರುತ್ತವಳೆ ಅಗ್ರಾರ್ಧ ಬೀದಿ ಒಳಗೆ ಒಡ್ಡರ ಪಾಳ್ಯ
ಮಕ್ಕನಾದ ಉರ್ಕಾತಿ ಮಾರಮ್ಮ ಬಂದು ಅಕ್ಕ ಹೇಳದ ಪ್ರಕಾರ ಮುರುಳೆ ಗುಡ್ಡೆ ಮೇಲೆ ಮೂರ್ತು ಮಾಡಿ ನಿಂತ್ಕೊಂಡು ಉತ್ತನಳ್ಳಿ ಮಾರಮ್ಮ ಭಾವನಾದ ನಂಜಪ್ಪನ್ನ ಬಾವಣಿಸಿ ಕೂಗ್ತಿರವಳಂತೆ ವರ್ಣ ಮಾಡಿ ಕರಿತಿರವಳಂತೆ. ಅಯ್ಯ ಕಡಜನ ಗೂಡು ನಾಗೆಕ್ಕಿರುದು ನಂಜನ ಗೂಡು ಕಡದು ನಿಲ್ಸಾವೆ ಕಲಕಂಬ ಕಡದು ನಿಲ್ಸಾವೆ ಕಲಕಂಬ ಗಿಲಕಂಬ ಚಿತ್ತರದ ತೊಟ್ಟಿ ಒಳ ತೊಟ್ಟಿ ಬಂದಿರತಕ್ಕಂತ ಕೋರಿಯ ಹಲ್ಲ 16 ವರ್ಷದ ಎಳೆ ಹುಡುಗಿ ತುಂಬದೆ ಹೇವನವತಿಯ ನಡುಬೆಟ್ಟದ ಕಲ್ಗುಡಿಲಿ ಬಿಟ್ಬಿಟ್ಟು ಈ ಮೂದನಾರ ಸಾವಂತೀರ ಈ ನರಬಂದಿರ ನನ್ನ ಸಾವಂತೀರ ಹೊಲ್ಕೊಂಡು ಈ ರೀತಿ ತಪ್ಪನ್ನು ಮನಗಿದ್ದೀಯಲ್ಲ ಬಾವಾ. ನಿನ್ನ ಮೊನ್ನೆಯಿಂದ ನಮ್ಮ ಅಕ್ಕನಾದ ಚಾಮುಂಡಿ ನಿನ್ನೆಯಾಗಲಿ ಜ್ಞಾನ ಹಂಟ್ಕೊಂಡು ಕಣ್ಣು ನಿದ್ರೆ ಇಲ್ಲ, ಒಟ್ಟಿಗೆ ಅನ್ನ ಸೇರ್ತಾ ಇಲ್ಲ, ಕಾಲಿಗೆ ನಿರ್ನಿಮ್ಲೆ ಇಲ್ಲ. ಬಾ ಬಾವಾ ಅಂತೇಳಿ ಕೂಗುತ್ತಂತೆ ಉತ್ನಳ್ಳಿ ಮಾರಮ್ಮ ಮುರಳೆಗುಡ್ಡೆ ಮೇಲೆ ನಿಂತ್ಕೊಂಡು ನಂಜುಂಡೇಶ್ವರ ಪಾಡು ಗಣಪಾಡ ಆಗೋಗದೆ ಇಲ್ಲಿ ನಂಜನಗೂಡಲ್ಲಿ ಕೂಗ್ತಾ ಇದ್ರು. ನಾದ್ರಿ ಕೂಗುವಂತ ಕೂಗು ಕೇಳಲಿಲ್ಲ ನಂಜಪ್ಪನಿಗೆ. ಅದಕ್ಕೆ ಪುನಃ ಕೂಗ್ತಾವಳೆ ಬಾವ. ಬಾವ ನೀವೊಬ್ಬನೇ ಬರೋದಕ್ಕೆ ಸಿಪ್ಪಾರಿ ಹಂದಾರೆ ಕಾಲಾಳು ಲಕ್ಷ ಕೈ ಬೆಂಜು ಬಾವ ಕಾಲಾಳು ಲಕ್ಷ ಕೈ ಬೆಂಜ ಕಳಿಸ್ತೀನಿ 100 ಆಳ ಕಳಗುವೆನು.
ಸಿಬ್ರಿ ಅಂದ್ರೆ ಕಾಲಾಳು ಲಕ್ಷ ಕೈ ಪೀಚ್ ಕಳಗಿಸ್ತೀನಿ ಹೌದು. ಒಂದು 100 ಆಳು ಕಳಗಿಸ್ತೀನಿ ಮೈಸೂರು ಸೂಳೆ ಪರಮ್ಯಾಳದವ್ರು ಕಳಗಿಸ್ತೀನಿ ಆಹಾ. ಬಾ ಬಾವಾ ಅಂತೇಳಿ ಕೂಗತ್ನಂತೆ ಉತ್ನಳ್ಳಿ ಮಾರಮ್ಮ ಹೌದು ನಂಜಪ್ಪನಿಗೆ ಅವಾಗ್ಲೂ ಜ್ಞಾನವೇ ಇಲ್ಲ ಶಿವ ಶಿವ ಆವಾಗ ಕೂಗಿ ಕೂಗಿ ಸಾಕಾಗಿ ಉತ್ನಳ್ಳಿ ಮಾರಮ್ಮ ಹಾ. ಇನ್ನೇನಂತವಳೆ ಹೇಗೆ? ಬಾವಾ ಬಾವಾ ಇಂದು ಬಂದರು ಸರಿಯೇ ನಾಳೆಗೂ ಬಂದರು ಸರಿಯೇ ನಾಳಿದ್ದು ನೋಡಪ್ಪ ನಿನ್ನ ಪಾಡು ಬೆಟ್ಟದ ಚಾಮುಂಡಕ್ಕ ಸರಿಯಾಗಿ ಮಾಡುತ್ತಾಳೆ ತಂದನ್ನ ತಾನ ತಂದನ್ನ ತಾನಾನೋ, ತಂದನ ತಂದೆ ನಾನೋ. ತಂದನ್ನ ತಾನನ ಗೆಳೆಯ ಬಾವಯ್ಯ. ಉತ್ರಳ್ಳಿ ಹುರುಕಾತಿ ಹೌದು ಮುರಳೆ ಗುಡ್ಡೆ ಮೇಲೆ ನಿಂತ್ಕೊಂಡು ಭಾವನಾ ನಂಜಪ್ಪನ್ನ ಬಾವಣಿಸಿ ಕೂಗಿದ್ರು. ಯಾವಾಗ ನಂಜುಂಡೇಶ್ವರ ಎದ್ದು ಬೀದಿ ಬರ್ಲಿಲ್ಲ, ಆಹಾ. ಅವನು ಮುತ್ತುಳು ಮುಗುವ ತೋರ್ಲಿಲ್ಲ, ನಿಜ ಉತ್ನಳ್ಳಿ ಮಾರಮ್ಮನ ಜೊತೆ ಮಾತಾಡ್ಲಿಲ್ಲ. ಹೌದು ಉತ್ನಳ್ಳಿ ಮಾರಮ್ಮನಿಗೆ ಕರೆಯ ಗಂಟ್ಲು ಕರೆದು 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 ಬೇಸರವಾಗಿ ಮತ್ತೊಂದು ಸಾರಿ ಕೂಗ್ತಿರವಳಂತೆ. ಹೇಗೆ? ಉತ್ತಲ್ಲದಲ್ಲಿ ಪತ್ರ ಎತ್ತವನ್ಯಾರೋ, ಪತ್ರದ ಗಮನಿಗೆ ಬೆವರವನೇ ದನಾನ ತಾನ ತಂದನ ತಂದೆ ನಾನ. ದನಾನ ತಾನ ಬಾವಯ್ಯ. ಪತ್ರದ ಗವಲಿಗೆ ಬೆವರವನೇ ನಂಜಯ್ಯ. ನಿನ್ನೆತ್ತಮ್ಮನ ನ್ಯಾಯದರೆಯಲ್ಲಿ ಕೆಂಪು ನರೇಂದ್ರನ ಮಗನೇ, ಸಂಪುಳ್ಳ ದೊರ ಮಗನೇ, ಸಂಪತ್ತುಗಾರ ದಯಮಾಡೋ. ಮೂಡಲ ಕುಡಿಯವನೇ, ನನಗೆ ಎದುರು ಮನೆಯವನೇ, ಬಿಂದಿಗೆಯಲ್ಲಿ ಮೊಸರ ಕಡೆಯವನೇ, ಬಿಂದಿಗೆಯಲ್ಲಿ ಮೊಸರ ಕಡೆಯವನೇ ಬಾವಯ್ಯ. ನಿನ್ನ ಹಡದಮ್ಮ ಜ್ಞಾನದರೆಯಲ್ಲಿ ತನನಾನ ತಾನ ತಂದನು ತಂದೆ ನಾನ. ನಿನ್ನ ಹಡದಮ್ಮ ಜ್ಞಾನದರೆಯಲ್ಲಿ ಬಾವಾ ನಿನ್ನ ಹಡದಮ್ಮನ ಯಾರಪ್ಪ ದರಿಯಲ್ಲಿ ಬಾ ಬಾವಾ ಅಂತೇಳಿ ಉತ್ನಳ್ಳಿ ಮಾರಮ್ಮ ಕೂಗಿದ್ರು ನಂಜುಂಡೇಶ್ವರನಿಗೆ ಆಗ್ಲೂ ಹೆಸರೇ ಇರುವಂತೆ. ಹೌದು ಆವಾಗ ಉತ್ನಳ್ಳಿ ಮಾರಮ್ಮನಿಗೆ ತುಂಬಾ ಕೋಪ ಬಂದ್ಬಿಡ್ತು. ಆಹಾ. ಬಾವಾ ನನ್ನಲ್ಲಿ ತಪ್ಪಿಲ್ಲ, ನಿನ್ನಲ್ಲಿ ನಿಜವಿಲ್ಲ, ಕರೆಯದ ಮಾತ ಕರೆದಿವನಿ. ಬಾವ ಕರೆಯದ ಮಾತ ಕರೆದಿವನಿ ಬಾವಯ್ಯ. ತಿರಿಯಾಕ ಹೋಯ್ತೀವನಿ ಮೈಸೂರಿಗೆ. ತನನಾನ ತಾನ ತಂದನು ತಂದೆ ನಾನ. ತನನಾನ ತಾನ ಬಾವಯ್ಯ. ಬಾವ ಹಿಂದೂ ಬಂದರು ಸರಿ, ನಾಳೆಗೂ ಬಂದರು ಸರಿ, ನಾಳಿದ್ದು ನೋಡು ನಿರಪಾಡ. ತನನಾನ ತಾನ ತಂದನು ತಂದೆ ನಾನ. ತನನಾನ ತಾನ ಬಾವಯ್ಯ. ಬಾವಾ ಇವತ್ತು ಬಂದ್ರು ನೀನು ಮೈಸೂರಿಗೆ ಗೆದ್ಕೊಂಡ್ಬಿಡ್ತೀಯ, ನಾಳೆ ಬಂದ್ರು ನೀ ಗೆದ್ಕೊಂಡ್ಬಿಡ್ತೀಯ. ಹೌದು. ನಾಳಿದ್ದೇನಾದ್ರೂ ನೀ ಅಪ್ಪಿ ತಪ್ಪಿ ಮೈಸೂರು ಅಣ್ಣಕ್ಕೆ ಏನಾದ್ರು ಬಂದ್ಬಿಟ್ಟಿಯೋ, ಆಹಾ. ಊಟಕ್ಕಿಲ್ದಂತ ಉಪ್ಪಿನಕಾಯಿ ಇನ್ಯಾತಿಗ್ ಬೇಕು ಬಾವ. ಇವತ್ತು ನಮ್ಮ ಅಕ್ಕನಾದ ಚಾಮುಂಡಿ ನಿನ್ನ ಮ್ಯಾಗಲ ಜ್ಞಾನ ಅಂಟ್ಕೊಂಡು 3 ದಿನಗಳಿಂದ ಹಣ್ಣಕ್ಕೆ ಬಾಯಿ ಬಿಡ್ನಿಲ್ಲ, ಕಣ್ಣಿಗೆ ನಿದ್ರೆ ಇಲ್ಲ. ನಿಜ ನಿನ್ನ ಮ್ಯಾಗಲ ಜ್ಞಾನ ಅಂಟ್ಕೊಂಡು ಪಾಪ ಕಾದು ಕಾದು ನೋಡ್ತಾ ನಿಂತವಳೆ. ಕಾದು ಕಾದು ಕಣ್ಣೆಲ್ಲ ಸರ್ತೋಗೈತೆ, ನಿಂತು ನಿಂತು ಕಾಲ್ಗಳೆಲ್ಲ ಸರ್ತೋಗೈತೆ. ಹೌದು. ಅವಳ ಮನುಷ್ಯೆಲ್ಲ ನಿನ್ನ ಮೇಲೆ ಮಡಿಕೊಂಡು ಕುಂತವಳೆ. ಆಹಾ. ಏನೇನು ಗೊತ್ತಿಲ್ಲದಂತ 16 ವರ್ಷದ ಎಳೆ ಹುಡುಗಿಗೆ ಅನ್ಯಾಯಕಾರ ನಿನ್ನ ನಂಜನಗೂಡು ಬೀದಿ ಒಳಗೆ
ಅವಳು ಸುಖ ಸಂತೋಷ ಕೊಟ್ಟು ಒಂದು ದಿನ ಸುಖ ಕೊಟ್ಟವನು ತಕೊಂಡೋಗಿ ಸುಖ ಕೊಟ್ಟವಳನ್ನ ಕಲ್ಗುಡಿಲಿ ತಕೊಂಡೋಗಿ ಬಿಟ್ಬಿಟ್ಟು ನೀನು ಈ ಮುದುನನ್ ಸಂತಿರಿಗೆ ಈ ರೀತಿ ಹೊಲ್ಕನ್ ಮನಗಿದ್ದೀಯಲ್ಲ ನಂಜನಗೂಡಲ್ಲಿ ಬಾವಾ. ಇವತ್ತೇನಾದ್ರೂ ನೀ ಬರ್ದೇ ಹೋಗ್ಬಿಟ್ಟೆ ಬಾವ, ಅಪ್ಪಿ ತಪ್ಪಿ ನಾಳಿದ್ದು ಮೈಸೂರು ರಾಣ್ಯದಲ್ಲಿ ಬಂದು ನಮ್ಮ ಅಕ್ಕ ಚಾಮುಂಡಿ ಕಣ್ಣು ನೀ ಕಾಣಿಸ್ಕೊಂಡ್ಬಿಟ್ರೆ ನಮ್ಮ ಅಕ್ಕ ಚಾಮುಂಡಿ ನಿನ್ ಕಣ್ಣಲ್ಲಿ ಕಂಡ್ಕೊಂಡಾಗಲೇ ಗುಡುಗುಡುಗುಡ್ ನೋಡ್ ಬಂದು ಗುಡುಗುಡುಗುಡ್ ನೋಡ್ ಬಂದು ಮೊದಲಗಟ್ಟೆ ಹಿಡ್ಕಂಡ್ ನಿನ್ನ ತರ್ದರ್ನೆಳ ಕಂಡೋಗಿ ಲಿಂಗಪ್ಪಂಗೋಗಳ ಕೆಂಗುಕ ಮಂಡಾಲ ಕಳಿಸ್ಬಿಟ್ಟು ನಮ್ಮಕ್ಕ ಪಟ್ಟೆ ಸೀರೆಯ ಉಡಿಸಿ ಮೊಗ್ಗರ ರವಿಕೆಯ ತೊಡಿಸಿ ಮಂಡಗ ಮಲ್ಲಿಗೆ ಮುಡಿಸಿ ರಾಗಿ ಕಲ್ಲಿನ ಮುಂದೆ ಕುಂಡ್ರಸ್ತವಳೆ ಚಾಮುಂಡಕ್ಕ ಕುಕ್ಕೆ ಒಳಗೆ ರಾಗಿ ತುಂಬಿ ಕೈಗೆ ಬಳೆಯ ತೊಡಿಸಿ ಪಟ್ಟೆ ಸೀರೆ ಉಡಿಸಿ ಎಣ್ಣಿನ ಹಬ್ಬಂದ ಮಾಡಿ ಬೆಳಗು ಬೆಳಗಾನ ರಾಗಿಯ ಬೀಸಿಸ್ತಾಳೆ ರಾಗವ ಪಾಡಿಸ್ತಾಳೆ ತನ್ನ ನೋಡು ಬಾವ, ನಮ್ಮಕ್ಕ ಚಾಮುಂಡಿ ನಿನ್ನ ಮಾತ್ರ ಸುಮ್ಮನೆ ಬಿಟ್ಕೊಡ್ತಕ್ಕಂತೇವಳಲ್ಲ. ಬಾವ ನನ್ನಲ್ಲಿ ತಪ್ಪಿಲ್ಲ, ನಿನ್ನಲ್ಲಿ ನಿಜ ಅಂತಕ್ಕಂತಿದ್ದಿಲ್ಲ. ನಾನು ಅಷ್ಟೊತ್ತಿಂದ ಬಂದು ನಿನ್ನ ಅಷ್ಟೊಂದು ಬಾವಣಿಸಿ ಕರೆದಿವನಿ. ಎದ್ದು ಬೀದಿ ಬರ್ಲಿಲ್ಲ, ಮುತ್ತುಳು ಮುಖ ತೋರ್ಲಿಲ್ಲ, ನಮ್ಮೊಂದಿಗೆ ಎರಡು ಮಾತಾಡ್ಲಿಲ್ಲ. ಬಾವ ಕರೆಯೋದಕ್ಕೆ ಕರೆದಿವನಿ, ತಿರಿಯಾಕ್ ಹೋಯ್ತೀವನಿ ಮೈಸೂರಿಗೆ. ತಂದನು ತಂದೆ ಹುತ್ತನಳ್ಳಿ ಹುರುಕಾತಿ ಕಡದು ಬರ್ತವಳೆ ಮೈಸೂರಿಗೆ. ತಂದನು ತಂದೆ ತಾನ ಮಾರಮ್ಮ. ಕರೆಯೋದಕ್ಕೆ 3 ಮಾತು ಕರೆದು ಬಿಟ್ಟು ಯಾವಾಗ ಕರೆದು ಬಂದ್ಬಿಡ್ಲು ತಿರಿಯಾಕಿ ನಡುಬೆಟ್ಟಕ್ಕೆ. ಆವಾಗ ಬಂದಂತ ಉತ್ರಳ್ಳಿ ಮಾರಮ್ಮನ್ ನೋಡಿದಂತೆ ಬೆಟ್ಟದವಳು ಕಟ್ಟಾಣಿ ಚಾಮುಂಡೇಶ್ವರಿ. ಏನವ್ವ ತಂಗಿ ಉತ್ರಳ್ಳಿ ಹುರುಕಾತಿ, ಹೋಗಾಗ್ಲು ಒಬ್ಬಳೆ ಹೋದೆ, ಹೋಗಾಗು ಒಬ್ಬಳೆ ಹೋದೆ, ಬರುವಾಗೂ ಒಬ್ಬಳೆ ಬಂದೆ, ಪಾವನಂದೈನ ಕರ್ತರ್ಲಿಲ್ವೇ ತಂಗಿ. ತಂದನ್ನ ಕೇಳ್ತಾ ಇದೀಯ. ಬರುವಂತ ಬಾವ ಹೆಂಗಾದ್ರೂ ಎದ್ದು ಬರ್ತಾನೆ, ಕದ್ದಾದ್ರೂ ಎದ್ದು ಬರ್ತಾನೆ ನಿನ್ನ ಕಲುಗುಡಿಗೆ. ಆ ಮುದು ನನ್ನ ಸೌತಿರು ಬಿಟ್ಕೊಡ್ಬೇಕಲ್ಲವ, ದೇವಿ ದುಂಡಿ ತಿನ್ಕಳ ನನ್ನ ಸೌತಿ. ಆ ಎಳೆ ಸೋಮಾಜಿ ಇಬ್ರು ಗಂಡನ ಎತ್ತ ಹೊಂಟೋದನು ಅಂತ ಏನ್ ಇಬ್ರು ಬಿಗಿದು ತಪ್ಪಕ ಮನಗರೆ ನಂಜನಗೂಡಲ್ಲಿ. ಅವನ ಮೇಲೆ ಆಸೆ ನೀ ಯಾಕಕ್ಕ ಮಾಡ್ತೀಯ, ಸುಮ್ಮನೆ ಇರಕ್ಕ ಅಂತ ಹೇಳದಂತೆ ಉತ್ತನಳ್ಳಿ ಹುರ್ಕಾತಿ. ಯಾವಾಗ ತಂಗಿ ಉತ್ತನಳ್ಳಿ ಮಾರಮ್ಮ ಆ ರೀತಿ ಮಾತಾಡದ್ಲು, ಬೆಟ್ಟದವಳು ಚಾಮುಂಡಮ್ಮನ ಕಣ್ಣಲ್ಲಿ ಕಣ್ಣೀರ್ ಬಂತಂತೆ. ಅವ್ವ ಎಂಡಾರುಳ್ಳವನ ಸಂಗವನ ಮಾಡಿ ಉಂಡು ಬಾಯಿಗೆ ವಿಳಿಯ ಮೊದಲಿಲ್ಲ. ತಂಗಿ ಕಾಲಕ್ಕೆ ಬಂದು ಕೋರಿಯ ಕಲಗುಣವೇ ಬಿಟ್ಟು ಬಿಟ್ಟು ಮುದ
ಬೆಳಗಾನ ಹೊಪ್ಪಾಳೆ ಮಚ್ಚದಲ್ಲಿ ಮಲಗಿದ್ದಿ ನನ್ನ ಕಣ್ಣಿಗೆ ನಿದ್ರೆ ಬರಲಿಲ್ಲ ರಾತ್ರಿ ಹೊತ್ತಲ್ಲಿ ಸುಖ ಕೊಡದೆ ಹೋದ ಗಂಡ ನಿಲ್ಲದ ಮೇಲೆ ಬಂತು ಪರವೇನು ದರಿಯಲ್ಲಿ ತದನಾನ ತಾನ ತಂದನು ತಂದೆ ನಾನ ತದನಾನ ತಾನ ತಂಗಮ್ಮ ಅವನ ಚಿಕ್ಕೆಡ್ತಿರು ತಿಳ್ಕಂದು ತುಕುದೋಳೆ ಕುಡ್ಕಂಡು ಎಂದಿಗ ಬಂದಾನು ಮೈಸೂರಿಗೆ ಅವನ ಇಬ್ಬರ ಹೆಂಡತೀರ ತಿನ್ಕಂಡು ನಂಜಯ್ಯ ತುಕುದೋಳಿ ಕುಡ್ಕಂಡು ಮುಂಡೆಯ ಮುಸುಗ ತಲೆ ಮೇಲೆ ಹಾಕೊಂಡು ಹಳಹಳತ ನನ್ನ ಮನೆಗೆ ಬಂದಾನು ಅವನಿಗೆ ಆವಾರು ಕಚ್ಚಬಾರದೆ ಚವಳಾರು ಚುಚ್ಚಬಾರದ ಅವನಿಗೆ ಮರ ಮುರಿದು ಮೇಲೆ ಬೀಳಬಾರದ ಅವನಿಗೆ ಹಚ್ಚುರುತಿ ಆಗಬಾರದ ಮತಗಾಲ ಔಷಧಿ ಕೊಟ್ಟು ಏಜಿಗೆ ಕರಗಂಟ ಬರಬಾರದ ತಂಗಿ ಆಪತ್ತು ರೋಗ ಬಂದು ಅವನ ಚಾಪ್ ಸಹಿತ ಮುದುರ್ಕೊಂಡು ಸೇತುವೆ ಬಾಯಿಗೆ ತುರುಕ್ಬಾರದ ಅವರಿಗೆ ನಾಕಾರು ಜರ ಬಂದು ನಲಬಾರ್ದ ನಿಮ್ಮ ಭಾವ ನಾಂಗೋಗಿ ತೇರ್ತ ಹಿಡಬಾರದ ತದನಾನ ತಾನ ತಂದನು ತಂದೆ ನಾನ ತದನಾನ ತಾನ ತಂಗಮ್ಮ ಹಿಂಗ ಕಡದವನ ಸಂಗವನ ಮಾಡಿ ಉಂಡು ಬಾಯಿಗೆ ಬೀಳ ಮೊದಲಿಲ್ಲ ಅವ್ವ ಮಡದಿರುಳ್ಳವನ ಸಾವಾಸ ಮಾಡದಕ್ಕೆ ಮತ್ತೆ ಕೆಟ್ಟು ಕುಂತೀವು ನೀ ಮನೆಯಲ್ಲಿ ತದನಾನ ತಾನ ತಂದನು ತಂದೆ ನಾನ ತದನಾನ ತಾನ ತಂಗಮ್ಮ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಗುರುತಿನ ಬಟನ್ ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ನಮ್ಮ ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಲು ಮರೆಯದಿರಿ.